मग सपिया उपसाल दिव्यन मन अड्रेस हिडकु अद्रेस दौड फजीति आगो फजीति आयता और मन हम अड्रेस अड्रेस हूकोल लव नुडी मन हे कष्ट हेंग ओहो अंत हूड़गी मगन तलेगू केस अंत अल मत लव मग नोड़ लव अंत हुट्टिद मेले रसिकतनू हुट कण रसिकतेनाशलामणि अण्ड केस्को नोड़ हुड़ग प्रीतियल बंद्रे कवि अंत अर्थ कंद कार्तिक हुड़गी सिक्किल्लो अंदमेले हेग मतडसबेकु एनु मतडबेकु एनु गिफ्ट कोडबेकु हेग इंप्रेस माडबेकु अन्नोदन्न कलिबेकु कंद मगनिगे हेळो मात इदु कार्तिकंग बडकोतीनि अवर मात केळबिडवो नन्न मात केळु अंत नन्न मात एल्लि केळ्तान अवनु ईगिन काल नीवु हुडुगरु स्वल्पनाद्रु रोमांटिक इल्ल हुड़गी मन अड्रेस अंत हाप मरे हाक हम कूतिया नोड़ गज्जे पूजल गंगाधर कूत लव मगने नीनु लव माड़ बगे गमन कोड़ नीन मदुवे बगे नाम योचने नोड़ा कार्तिक मद्वे आगती विचार बेलोरे डिस्कस यारू कात्रू अस्टे ज्योतिषर हर जातक तोरस्तनी अंत कमी चिखपंगली मन वंचूरू बेले ನಾವಿಬ್ರು ಕೂತ್ಕೊಂಡು ಇಷ್ಟೊಂದು ಟ್ಯೂಷನ್ ಕೊಟ್ಟಮೇಲೂ ಕೂಡ ನೀನು ಒಬ್ಬ ಪ್ರೇಮ ಕವಿ ಆಗಲಿಲ್ಲ ಅಂದ್ರೆ ನೀನು ಲವ್ ಮಾಡೋದಕ್ಕೆ ಲಾಯಕ್ ಇಲ್ಲ ಚಿಕ್ಕಪ್ಪ ಸ್ಟಾಪ್ ಇಟ್ ಪ್ರೀತಿ ಮಾಡಕ್ಕೆ ನಾನು ಲಾಯಕ್ಕು ನಾಳೆಯಿಂದ ನೋಡಿ ನನ್ನ ಮ್ಯಾಜಿಕ್ ಹೇಳೋಕೆ ನನ್ನ ಪ್ರೀತಿನ ಬರಿತೀನಿ ಇವಾಗಲೇ ಒಂದು ಕವಿತೆನ ಜೈ ಕವಿರತ್ನ ಕಾಳಿದಾಸ ಜೈ ಪ್ರಿಯತಮೇ ಕರುಣೆಯ ತೋರೆಯ ಭೋಜರಾಜ ಮಿತ್ರ ಕಾಳಿದಾಸ ಅವ ಸಿಚುಯೇಷನ್ ಯಾಕ ಕ್ರಿಟಿಕಲ್ ಆಗಿ ಹೋಗ್ತಾ ಇದೆ ಅಂತ ಅನ್ಸಲ್ವೇ ಏನು ಮಾಡೋಣ ಅಂತೀಯ ಅದಷ್ಟು ಬೇಗ ಮದುವೆ ಮಾಡೋದು ಬೆಟರ್ ಅನ್ಸುತ್ತೆ ಶುಭಚ್ಛ ಶೀಘ್ರಂ ಅಷ್ಟೇ ಅಲ್ಲ ಚಿಕ್ಕಮ್ಮ ಅದ ಯಾವುದು ಗೊತ್ತು ಗುರಿ ಇಲ್ಲದಿರೋ ಹುಡುಗಿನ ಈ ಮನೆಗೆ ಕರ್ಕೊಂಡು ಬಂದು ಸೊಸೆ ಮಾಡೋದ್ರ ಬದಲು ಪೂಜನೆ ಇದಳಲ್ಲ ಯಾವಳೆ ಅವಳು ಪೂಜಾ ಪೂಜಾ ನಮ್ಮ ಯಜಮಾನರ ತಂಗಿ ಆ ಪೂಜನಾ हाँ चिकम्म पूजना ई मने हे ससिया कर्कोंड बंद्रे नीव हेळिदागेल्ला अवळु केळ्ताळे नीव हाकिद गेरेना दाटल्ल अवळु वाव सक्कत्तागिदे नन्न कालगंतु तुंबा चेन्नागि कानुत्ते चीटी कटके अंदे अय्यो चीटी दुड आल चपली तीन अंत ग्रे नू सु मनल दुडे हे अलो नोड इन्हे हमे तक यार अदे सत्यने सिनेमा के हुड़गे अदे खर्च बेल इन्यार तकतार जानकी ಹಾಗೆಲ್ಲ ಮಾತಾಡಬೇಡ ಕಣೆ ಪಾಪ ಕಣೆ ಅವಳು ಈ ಮನೆಗೋಸ್ಕರ ಹಗಲು ರಾತ್ರಿ ಅಂತ ದುಡಿತಾಳೆ ಅವಳೇ ತಗೊಂಡ ಬಿಡ್ತಾಳ
ಎಲ್ಲೋ ಇಟ್ಬಿಡೋದು ಎಲ್ಲೋ ಹುಡ್ಕೋದು ನೋಡ್ ಸರಿಯಾಗಿ ಎಲ್ಲ ಕಡೆ ಹುಡುಕಾಯ್ತು ಇರು ಎಲ್ಲಿದೆ ಅಂತ ನೋಡೋಣ ಇದೇ ಆಗೋಯ್ತು ಯಾವಾಗ್ಲೂ ನಿನ್ ಸಾಸ್ವೆ ಡಬ್ಬಿನಲ್ವ ಇಡೋದು ನೋಡು ನನಗೆ ಅರ್ಜೆಂಟ್ ಆಗಿ ಒಂದೇ ಒಂದು ಹೆಲ್ಪ್ ಮಾಡಬೇಕಿತ್ತು ಈ ಸತ್ಯ ನಿಂಗೋಸ್ಕರ ಜೀವನೇ ಕೊಡ್ತಾಳೆ ಇನ್ ಹೆಲ್ಪ್ ಮಾಡಲ್ವಾ ಅಪ್ನೆ ಆಗ್ಲಿ ಅದು ಅದು ಅಮ್ಮ ಚೀಟಿಗೆ ಅಂತ ಇಟ್ಟಿದ್ದ ದುಡ್ಡನ್ನ ನಾನು ತಗೊಂಡು ಖರ್ಚು ಮಾಡಿಬಿಟ್ಟೆ ಸತ್ಯ ಅದಕ್ಕೆ ಈಗ ಅಮ್ಮ ಬೈತಿದ್ದಾಳೆ ಅಷ್ಟೇ ತಾನೆ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ ನನ್ನ ಹತ್ರ ಒಂದು ಸ್ವಲ್ಪ ದುಡ್ಡಿದೆ ಕೊಟ್ರಾಯ್ತು ಬಿಡು ಎಷ್ಟು 500,000 5,000 ಲೇ ಅಕ್ಕ 5,000 ಅಂದ್ರೆ ಅಷ್ಟು ದುಡ್ಡು ಖರ್ಚು ಮಾಡ್ಬಿಟ್ಟಿಯಾ ಹೌದು ಒಂದು ಒಳ್ಳೆ ಬ್ರಾಂಡೆಡ್ ಸ್ಲಿಪ್ಪರ್ ತಗೊಂಡೆ ಏನು 5,000 ಒಳ್ಳೆ ಸ್ಲಿಪ್ಪರಾ ಒಳ್ಳೇದು ಅಂದ್ರೆ ಏನು ಅದನ್ನ ಹಾಕೊಂಡು ಉಲ್ಟಾ ಓಡಾಡ್ಬೋದಾ ಅಥವಾ ಗೋಡೆ ಮೇಲೆ ಏನಾದ್ರೂ ಹತ್ಕೊಂಡು ಓಡಾಡ್ಬೋದಾ ಪ್ಲೀಸ್ ಕಣೆ ತಮಾಷೆ ಮಾಡ್ಬೇಡ ಏ ನಾನಲ್ಲ ತಮಾಷೆ ಮಾಡ್ತಾ ಇರೋದು ನೀನು ಏನ್ 5,000 ತಮಾಷೆ ಮಾಡೋ ಅಮೌಂಟ ಕಾಲೇಜಲ್ಲಿ ಎಂತೆಂತ ಬ್ರಾಂಡೆಡ್ ಸ್ಲಿಪ್ಪರ್ಸ್ ಶೂಸ್ ಹಾಕೊಂಡ್ಬರ್ತಾರೆ ಗೊತ್ತಾ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕಕ್ಕ ಆ ಕಾಲನ್ನ ಕಾಪಾಡ್ಕೊಳೋದೆ ಚಪ್ಪಲಿ ಹಾಕೊಂಬೇಕು ಅದ್ ಬಿಟ್ಟು ಈಗೇನು ಹೀಗೆ ಉಪದೇಶ ಮಾಡ್ತಿರ್ತೀಯ ಅಥವಾ ನನಗೆ ಹೆಲ್ಪ್ ಮಾಡ್ತೀಯ ನೋ ವೇ ಚಾನ್ಸ್ ಇಲ್ಲ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ಸತ್ಯ ನನಗೆ ದುಡ್ಡು ಬೇಡ ಕಣೆ ದುಡ್ಡು ಬೇಡವಾ ಮತ್ತೆ ಹೇಗಿದ್ರು ಅಮ್ಮನ ಹತ್ರ ಬಯಸ್ಕೊಂಡು ನಿನಗೆ ಅಭ್ಯಾಸ ಇದೆ ಅದಕ್ಕೆ ಅದಕ್ಕೆ ಆ ದುಡ್ಡನ್ನ ನೀನೇ ಕದ್ದಿದ್ದು ಅಂತ ಅಮ್ಮನ ಹತ್ರ ಒಪ್ಕೊಂತೀಯ ಪ್ಲೀಸ್ ಏನು ನಾನ್ ಕಳ್ತನ ಒಪ್ಕೊಬೇಕಾ ಚಾನ್ಸೇ ಇಲ್ಲ ಏ ಅಕ್ಕ ನಿನಗೆ ಬೇರೆ ಏನಾದರೂ ಹೆಲ್ಪ್ ಬೇಕಾದ್ರೆ ಕೇಳು ಮಾಡ್ತೀನಿ ಅದ್ಬಿಟ್ಟು ನಾನು ಕಳ್ಳಿಗಿಳ್ಳಿ ಅಂತೆಲ್ಲ ಅನ್ನಿಸ್ಕೊಳಲ್ಲ ನಾನು ಸಣ್ಣ ಪುಟ್ಟ ತಪ್ಪು ಮಾಡ್ತೀನಿ ನಿಜ ಆದರೆ ಇಷ್ಟೊಂದು ಎಲ್ಲಿಂದ ತರಲೆ ಸಾಕು ನೀನು ಹೆಲ್ಪ್ ಮಾಡಲ್ಲ ಅಂದ್ಯಲ್ಲ ಬಿಟ್ಟಾಕು ನನಗೆ ನಿನ್ನ ಉಪದೇಶ ಬೇಕಾಗಿಲ್ಲ ಅಪ್ಪ ಇದ್ದಿದ್ರೆ ಕತೆಯ ಪರಿಸ್ಥಿತಿ ನನಗೆ ಯಾಕೆ ಬರ್ತಿತ್ತು ಎಲ್ಲ ಕರ್ಮ ಸರಿ ಏನೋ ಮಾಡ್ತೀನಿ ಏನೋ ಮಾಡ್ತೀಯ ಅಂದ್ರೆ ಏನ್ ಮಾಡ್ತೀಯ ಗೊತ್ತಿಲ್ಲ ಏನೋ ಒಂದ್ ಮಾಡ್ತೀನಿ ನೀನ್ ಇಲ್ಲೇ ಇರು ನಾನು ಆಚೆ ಹೋಗ್ಬರ್ ದಿವ್ಯಾ ಮಾ ಬಂದೆ ಎಲ್ಲ ಸತ್ಯ ನನಗೇನಮ್ಮ ಗೊತ್ತು ನನಗೇನು ಹೇಳಿ ಕೇಳಿ ನಾ ಹೋಗ್ತಾಳೆ ನೋಡಿದ್ರ ಅತ್ತೆ ಇದು ಅವಳದೇ ಕೆಲ್ಸ ನೀವ್ ಯಾವಾಗ್ಲೂ ಅವಳ ಪರ ವಹಿಸ್ಕೊಂಡು ಮಾತಾಡ್ತೀರ ಬರ್ಲಿ ಇವತ್ತು ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಕಾರ್ತಿಕ್ ಬಾಯ್ಲಿ ಏನಮ್ಮ ಹೈ ಬಜ್ಜಿ ಏ ನಿಮ್ಗಲ್ಲ ಇಡ ಮತ್ತೆ ಇನ್ಯಾರ್ಗೆ ನಿಮ್ಮ ಅಪ್ಪಂಗೆ ಅಪ್ಪಂಗ ಅಪ್ಪ ಎಲ್ಲಿ ಕಾಣಿಸ್ತಾನೆ ಅಲ್ಲ ಆಚೆ ಕಡೆ ಕುತ್ಕೊಂಡು ಜ್ಯೂಸ್ ಕುಡಿತಾ ಇದ್ದಾರಲ್ವಾ ಜ್ಯೂಸು ಮದ್ವೆ ಆದಾಗಿಂದ ಅವ್ರು ಕುಡಿತಾರೆ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಅವ್ರು ಅನ್ಕೊಂಡಿದ್ದಾರೆ ನನಗೆ ಗೊತ್ತು ನಾನು ಹಾಗೆ ಪಾಲಿಸ್ಕೊಂಡು ಬಂದಿದ್ದೀನಿ ಇವಾಗ ನಾನು ಹಾಗೆ ನಡ್ಕೊಬೇಕು ಕರೆಕ್ಟಾ ಕರೆಕ್ಟ್ ಮಗನೇ ಅದನ್ನ ಇವಾಗ ನಾನು ತಗೊಂಡು ಕೊಡಬೇಕು ಅದು ಕರೆಕ್ಟಾ ಅಯ್ಯೋ ಎಷ್ಟು ಜಾಣನ ನೀನು ಅಲ್ವಾ ಟಿಶ್ಯೂ ಎಲ್ಲ ಹೋಯ್ತು ಹೋಗಿ ಇಟ್ಟಿದ್ನಲ್ವಾ ಏ ಪೇಪರ್ ಇಲ್ಲೇ ಇದೆಯಲ್ಲ ದಿವ್ಯಂಗೋಸ್ಕರ ಬಂದಿದ್ ಕವಿತೆಯಲ್ಲಿ ನೀನು ಬದ್ಲಿ ಕಟ್ತಾ ಹೋಗಮ್ಮ ಸಾರಿ ಸಾರಿ ಕಣ ಗೊತ್ತಾಗಿಲ್ಲ ಪೇಪರ್ ಅಲ್ವೇನೋ ಬರ್ದಿರೋದ್ ಮನ್ಸಲ್ಲಿದೆ ತಾನೆ ಮತ್ತೆ ಆಮೇಲೆ ನಾನ್ ಕೊಟ್ಟೆ ಅಂತ ಹೇಳ್ಬೇಡ್ವೋ ಅಮ್ಮ ಬಜ್ಜಿ ಮಾಡ್ತಾ ಇದ್ರು ನೀನೇ ಹೋಗಿ ತಗೊಂಡ್ ಬಂದೆ ಅಂತ ಹೇಳ ಓ ಹಾಗೆ ಆಗ್ಬೋದು ಆಗ್ಬೋದು
ಸರ್ ಎಲ್ಲೋ ಹೊರಟಂಗಿದೆ ಅಪ್ಪ ಅಣ್ಣ ಜ್ಯೂಸ್ ಕುಡ್ತಾ ಇದ್ದಾರಾ ಇದು ಅಲ್ಲಿಗೆ ನನಗೆ ಗೊತ್ತು ಇದು ಗೊತ್ತಾ ಅಣ್ಣ ತಮ್ಮ ಇಬ್ರು ಕಳ್ದ ಕಳ್ದ ಚಿಕ್ಕಪ್ಪ ಇಷ್ಟ ಏನು ಅಂತೇಳಿ ಜೀರೋ ಸುಗರ್ ಶೋಡ ಗೊತ್ತಾಗ್ತಾ ಇದೆ ಇದ್ರ ಜೊತೆ ನಿಂಬೆ ಹಣ್ಣಿನ ಹಿಂಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿದು ಬಿಟ್ರೆ ಆಹಾ ಸೇಮ್ ಅಣ್ಣ ತಮ್ಮನ ಕಾಂಬಿನೇಷನ್ ಹಾಗೆ ಅನ್ಕೊ ಸರಿ ಒಂದ್ ನಿಮಿಷ ಏನ್ ಚಿಕ್ಕಪ್ಪ ಏನಿಲ್ಲ ಇದನ್ನ ನಾನ್ ಕೊಟ್ಟೆ ಅಂತ ಅಣ್ಣನ್ ಹೇಳ್ಬೇಡ ನೀನೇ ಕೊಟ್ಟೆ ಅಂತ ಹೇಳು ಹೇಳ್ತೇಕಂದ ಆಗ್ಬೋದು ಕಾರ್ತಿಕ್ ಏನು ಇದು ಅಜ್ಜಿ ಸೌತೆಕಾಯಿ ಸೋಡಾ ಏನು ನಡೀತಾ ಇದೆ ಈ ಮನೇಲಿ ಏನ್ ನಡೀತಾ ಇದೆ ಮನೇಲಿ ಕುಡಿಯಕ್ ಶುರು ಹಚ್ಕೊಂಬಿಟ್ಟಿದ್ಯಾ ಅಯ್ಯೋ ಚಿಕ್ಕಿ ಇದ್ಯಾವ್ದು ನನ್ಗಲ್ಲ ಅಲ್ಲಿ ಅಪ್ಪ ಜ್ಯೂಸ್ ಕುಡಿತಾ ಇದಾರೆ ಜ್ಯೂಸ್ ಇದೆಲ್ಲ ಅವ್ರಿಗೆ ಸರಿ ಹಾಗಾದ್ರೆ ಹೋಗು ಸರಿ ಕಾರ್ತಿಕ್ ಏನ್ ಚಿಕ್ಕಿ ಒಂದ್ ನಿಮಿಷ ಅಯ್ಯೋ ಚಿಕ್ಕಿ ಎಲ್ಲೋಗ್ತಾ ಇದ್ಯಾ ಕಾರ್ತಿಕ್ ತಗೊಳ್ಳೋ ಚಿಕ್ಕಿ ಏನಿದು ಉಪ್ಪಿನಕಾಯಿ ಜ್ಯೂಸ್ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂತೆ ನಿಂಗೆ ಯಾರು ಹೇಳಿದ್ದು ಏಯ್ ನನ್ನನ್ನ ನೀನು ಹಾಗೆಲ್ಲ ಪ್ರಶ್ನೆ ಮಾಡಬಾರ್ದು ತಗೊಂಡು ಹೋಗು ಕಾರ್ತಿಕ್ ಮತ್ತೆ ಏನ್ ಚಿಕ್ಕಿ ನಿಂದು ಅವ್ರು ಏನಾದ್ರೂ ಕೇಳಿದ್ರೆ ಇದನ್ನೆಲ್ಲ ನೀನ್ ಕೊಟ್ಟಿಲ್ಲ ಅಂತ ಹೇಳ್ಬೇಕು ತಾನೆ ನಾನೇ ಅಂತ ಹೇಳು ಮನೆ ಬಗ್ಗೆ ನನಗೆ ಕಾಳಜಿ ಓ ನನಗೆ ಮರ್ತೋಗಿತ್ತು ಖಂಡಿತ ಹೇಳ್ತೀನಿ ಸರಿನಾ ಆಯ್ತಾ ಇರ್ತಾರೆ ಹೋಗು ಕಂದ ಮನೆ ಕಾಳಜಿ ವಹಿಸೋದು ಅಂದ್ರೆ ಎಷ್ಟು ಕಷ್ಟ ಏನು ಮಗ ಇದೆಲ್ಲ ದಿಸ್ ಇಸ್ ಫಾರ್ ಯು ಬಿಸಿ ಬಿಸಿ ಬಜ್ಜಿ ಹೊರಗಡೆ ತಿಂದು ಆರೋಗ್ಯ ಹಾಳು ಮಾಡ್ಕೊಬಾರ್ದು ಅಂತ ಓಹೋ ಇದು ಶುಗರ್ ಫ್ರೀ ಸೋಡಾ ನಿಂಬೆ ಜೊತೆ ಸೂಪರ್ ಕಾಂಬಿನೇಷನ್ ಇದು ವೆಜ್ ಸ್ಯಾಲೆಡ್ ವೆರಿ ವೆರಿ ಹೆಲ್ತಿ ಮತ್ತೆ ಲೋ ಕ್ಯಾಲರಿ ಆಮೇಲೆ ಅದು ಲೋಕಲ್ ಕಾಂಬಿನೇಷನ್ ಉಪ್ಪಿನಕಾಯಿ ಶಭಾಷ್ ಮಗನೇ ಮಗ ಅಂದ್ರೆ ನೀನೇ ಕಣ ತಂದೆಗೆ ತಕ್ಕ ಮಗ ಪ್ಲೀಸ್ ಏ ಮಗನೇ ಇದನ್ನೆಲ್ಲ ತಂದಿದ್ದು ಮನೆಯಲ್ಲಿ ಯಾರು ನೋಡ್ಲಿಲ್ಲ ತಾನೆ ಯಾಕೆಂದ್ರೆ ಯಾಕಂದ್ರೆ ನೀವ್ ಇಲ್ಲಿ ಜ್ಯೂಸ್ ಕುಡಿತಾ ಇರೋದು ಯಾರಿಗೂ ಗೊತ್ತಿಲ್ಲ ಕರೆಕ್ಟ್ ತಾನೆ ತಗೋ ನಾನು ಬಜ್ಜಿ ತಗೊಳ್ಳೋ ಅಂತ ಹೇಳಿದ್ ನಾನು ಹೌದಾ ಸರಿಯಾಗಿದ್ರೆ ಮಗನೇ ನೀನ್ ಹುಟ್ಟಿದಾಗ ನನಗ್ ಮಗ ಹುಟ್ಟದ ಅಂತ ತುಂಬಾ ಸಂತೋಷ ಪಟ್ಟಿದ್ದೆ ನಿನಗೆ ಮೀಸೆ ಚಿಗುರಿ ಎದೆ ಮಟ್ಟಿಗೆ ಬೆಳೆದ್ ನಿಂತಾಗ ನನಗೆ ಒಳ್ಳೆ ಸ್ನೇಹಿತ ಸಿಕ್ತ ಅಂತ ಇನ್ನೂ ಖುಷಿ ಪಟ್ಟೆ ಲವ್ ಯು ಡ್ಯಾಡ್ ನಿನ್ನಂತ ಅಪ್ಪ ಇಲ್ಲ ನಿನ್ನಂತ ಮಗನು ಇಲ್ಲ ನನಗೋಸ್ಕರ ನೀ ಇಷ್ಟೆಲ್ಲ ತಂದಿದೀಯ ಅಂತಂದ್ಮೇಲೆ ನಿನಗೋಸ್ಕರ ನಾನು ಏನಾದರೂ ಮಾಡಲೇಬೇಕು ಏನು ಮಾಡಬೇಕು ಹೇಳು ಅದು ಡ್ಯಾಡ್ ಅದು ಹೇಳು ನಾನೊಂದು ಕವಿತೆ ಬರೆದಿದ್ದೀನಿ ಕವಿತೆ ಬರೆದಿದೀಯಾ ನನಗೋಸ್ಕರನಾ ಆ ಅಲ್ಲ ದಿವ್ಯನ್ಗೆ ಏನೋ ದಿವ್ಯಾಗೆ ನೀನ್ ಕವಿತೆ ಬರೆದಿದೀಯಾ ಹೋಗ್ ಕೊಡು ಮತ್ತೆ ನಾನ್ ಕವಿತೆ ಬರ್ದಿರೋದು ನಿಮ್ಗೆ ಆಶ್ಚರ್ಯ ಆಗ್ತಿಲ್ವಾ ನೀನು ಬರ್ದಿಲ್ಲ ಅಂದಿದ್ರೆ ನನಗೆ ಆಶ್ಚರ್ಯ ಆಗ್ತಿತ್ತು ನೋಡು ನಾನು ನಿಮ್ಮ ಅಮ್ಮನಿಗೆ ಲೈನ್ ಹೊಡಿಬೇಕಾದ್ರೆ ದಿನಕ್ಕೆ 100 ಕವಿತೆ ಬರೀತಿದ್ದೆ ಅಟ್ಲೀಸ್ಟ್ ನೀನು ಒಂದು 3 ಕವಿತೆನಾದ್ರೂ ಬರೆಯೋದು ಬೇಡವೆ ವಾವ್ 100 ಕವಿತೆನಾ ಹೇಗ್ ಉಳಿದಿತ್ತಪ್ಪ ನಿಂಗೆ ಪ್ರೀತಿಯಲ್ಲಿ ಬಿದ್ದವನಿಗೆ ಪ್ರತಿಯೊಂದು ವಸ್ತುವಿನಲ್ಲೂ ಆ ಹುಡುಗಿನೇ ಕಾಣ್ತಾಳ್ ಕಣೋ ಅದನ್ನ ಪದಗಳಲ್ಲಿ ಪೋಣಿಸಿ ಬರೆದ್ರೆ ಅದೇ ಕವಿತೆ ವಾವ್ ಇನ್ಸ್ಪೈರಿಂಗ್ ಎಕ್ಸ್ಟ್ರಾಡಿನರಿ ನನಗೂ ಹಾಗೆ ಅನಿಸ್ತಾ ಇದೆ ಡ್ಯಾಡ್ ಪ್ಲೀಸ್ ನನ್ನ ಕವಿತೆ ಕೇಳು ಪ್ಲೀಸ್ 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 ಆಯ್ತು ಹೇಳಪ್ಪ ನಾನು ನಿಂತ್ಕೊಂಡು ಹೇಳ್ತೀನಿ ಸರಿನಾ
ನೀ ನಿಂತ್ಕೊಂಡಾದ್ರೂ ಹೇಳು, ಕೂತ್ಕೊಂಡಾದ್ರೂ ಹೇಳು, ಇಲ್ಲ ಮಲ್ಕೊಂಡಾದ್ರೂ ಹೇಳು, ಹೇಳಪ್ಪ. ಅಯ್ಯೋ ಕವಿತೆ ಎಲ್ಲ ಎಣ್ಣೆ ಆಗೋಗಿದೆ ಅಮ್ಮ, ಬಜ್ಜಿ ಹಾಕ್ಬಿಡ್ಲು. ಪರವಾಗಿಲ್ಲ, ಹಾಗೂ ಕಾಣಿಸ್ತಿದೆ. ಸರಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೀನೇ ನನ್ನ ಚಿನ್ನದ ಸ್ಪೂನು, ಆಹಾ ನಾನೇ ನಿನ್ನ ಗುಲಾಬ್ ಜಾಮೂನು. ವಾರವ್ವಾ ಇನ್ನೂ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ, ಮುಂದೆ ಮುಂದುವರಿಸು. ನಾನೇ ನಿನ್ನ ಜಾಮೂನು, ಹೃದಯ ಕೊಟ್ಟರೆ ನೀನು, ಕೂತು ಬಿಡುವೆ ಅದರಲ್ಲಿ ನಾನು, ಕರ್ಮ ಆಗಿ ಬಿಡಲಿ ನಮ್ಮ ಮದುವೆ ಸೂನು. ಆಮೇಲೆ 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 ನಮ್ಮ ಹನಿಮೂನು. ಇದನ್ನ ಯಾವನಾದ್ರೂ ಕವಿತೆ ಅಂತ ಹೇಳ್ತಾನೇನೋ? ಈ ಕವಿತೆನ ಆ ಹುಡುಗಿ ಕೇಳಿದ್ರೆ ತನ್ನ ಅಭಿಪ್ರಾಯ ಹೇಳಲ್ಲ ಅಂತ ಅಸಹ್ಯ ಪಟ್ಕೋತಾಳೆ. ಪ್ರೀತಿಸೋ ಹುಡುಗಿಗೆ ಕೊಡೋ ಕವನ ಹೇಗಿರ್ಬೇಕು ಗೊತ್ತೇನೋ? ಹೇಗಿರ್ಬೇಕು? ಮೊದಲು ನೀನು ಫೀಲ್ ಮಾಡಬೇಕು. ಆ ಕವನದಲ್ಲಿ ಪದಗಳೇ ಇರಬಾರದು, ನಿನ್ನ ಭಾವನೆಗಳು ಇರಬೇಕು. ಅಲ್ಲಿ ನೋಡು, ಆಕಾಶದಲ್ಲಿ ಚಂದ್ರ ಕಾಣಿಸ್ತಿದ್ದಾನಲ್ಲ, ಆ ಚಂದ್ರನ ನೋಡಿದ್ರೆ ನಿನಗೇನನ್ಸುತ್ತೆ? ಖಾಲಿ ಆಕಾಶದಲ್ಲಿ ರೌಂಡ್ ರೌಂಡ್ ಆಗಿರೋ ಚಂದ್ರನ್ ತರಾನೇ ಕಾಣಿಸ್ತಾ ಇದೆ. ಕರ್ಮ ಯಾಕಪ್ಪ? ನಮ್ಮ ಪ್ರಾಣಿಗೂ ನೀನು ಕವಿತೆನೂ ಬರೆಯಲ್ಲ, ಅವಳನ್ನ ಪ್ರೀತಿಸೋದು ಇಲ್ಲ. ನಿನ್ನ ಮನಸ್ಸಿನಲ್ಲಿ ಆ ದಿವ್ಯ ಇದ್ದಾಳೆ ಅಂತಂದ್ರೆ ಆ ಚಂದ್ರನಲ್ಲೂ ದಿವ್ಯನೇ ಕಾಣಬೇಕು. ಅದು ನಿಜವಾದ ಪ್ರೀತಿ. ಅಪ್ಪ ನೀನ್ ಹೇಳಿದ್ ಕರೆಕ್ಟ್, ನನ್ ದಿವ್ಯ ಅಲ್ಲಿ ಕಾಣಿಸ್ತಿದ್ದಾಳೆ, ನಿನ್ಗೂ ಕಾಣಿಸ್ತಿದ್ದಾಳ? ನಾನ್ ನೋಡಿದ್ರೆ ನಿಮ್ಮಮ್ಮ ಕಾಣಿಸ್ತಾಳೆ, ನೀನ್ ನೋಡಿದ್ರೆ ದಿವ್ಯನೇ ಕಾಣಿಸ್ಬೇಕು. ಹೌದಲ್ವಾ? ಕರೆಕ್ಟ್. ಹೋಗು, ಇದೇ ಮೂಡಲ್ಲಿ ಕವನ ಬರಿ. ಓಕೆ, ಇವಾಗ್ಲೇ ಅವಳು ಕವನ ಬರೆದು ನಾಳೆನೆ ಅವಳಿಗೋ ಕೊಟ್ಬಿಡ್ತೀನಿ. ಏನ್ ಹುಡುಗನ ನೀನು? ಅಲ್ವೋ ಹುಡುಗಿ ಅಡ್ರೆಸ್ಸು ಹುಡುಕಿಸ್ಕೊಟ್ಟಿದ್ದೀನಿ, ಆ ಹುಡುಗಿನ ಹೇಗೆ ಪ್ರೀತಿ ಮಾಡಬೇಕು ಅಂತಲೂ ಹೇಳ್ಕೊಟ್ಟಿದ್ದೀನಿ. ನಾಳೆ ನಾಳೆ ಅಂತ ಹೇಳ್ತಿದ್ದೀಯಲ್ಲೋ, ನೀನೆಂಥ ಲವ್ವರ್. ಈಗಿನ ಜಮಾನದಲ್ಲಿ ಸ್ಪೀಡಾಗಿರ್ಬೇಕು ಕಣೋ, ಈಗ ಅನಿಸಿದ್ದನ್ನ ಇನ್ನೊಂದು ಕ್ಷಣದಲ್ಲಿ ಮಾಡಿ ಮುಗಿಸ್ಬಿಡ್ಬೇಕು. ಏಕ್ ಮಾರ್ ದೋ ತುಕಡ ಅಂದಂಗೆ. ಆಗಿನ ಕಾಲದಲ್ಲಿ ನಾನು ನಿಮ್ಮಮ್ಮನ ಹುಡುಕೊಂಡು ಸೈಕಲ್ ಹೊಡ್ಕೊಂಡು ಹೊಡ್ಕೊಂಡು ಹೊಡ್ಕೊಂಡು. ಏನೋ ಕಾರ್ತೀಕ, ಒಂದು ದಿವಸ ಏನಾಯ್ತು ಗೊತ್ತಾ? ಇದಪ್ಪ ಸ್ಪೀಡ್ ಅಂದ್ರೆ, ನಿಜವಾದ ಲವರ್ಸ್ಗೆ ಇಂಥ ಸ್ಪೀಡ್ ಇರಬೇಕು. ಇಷ್ಟ ಆಗಿದೆ ಕಣ್ರು, ಅಷ್ಟೊಂದು ದುಡ್ಡು ಅದೆಲ್ಲಿಂದ ತರೋದು ನನಗಂತೂ ಗೊತ್ತಾಗ್ತಿಲ್ಲ. ಅಯ್ಯೋ ನೀನು ಅನ್ಸತ್ಯ, ನಮ್ಮ ಮನೆಗೋಗಿ ನಮ್ಮಪ್ಪನ ಜಾಬ್ಗೆ ಕಟ್ರೆ ಎಷ್ಟಾಯ್ತು ಅಷ್ಟು ಡಕ್ಕ ಮಾಡ್ತೀನಪ್ಪ. ಹ್ಞೂ ಸತ್ಯ, ನಮ್ಮಮ್ಮನು ಸಾಸಿವೆ ಡಬ್ದಲ್ಲಿ ಅಷ್ಟೊಂದಿಷ್ಟು ಕೂಡಿಟ್ಟಿರ್ತಾಳೆ, ನೀನು ಅನ್ನು ದುಡ್ಡೇನು ಡಬ್ಬನೇ ಎತ್ಕೊಂಡ್ಬಿಡ್ತೀನಿ. ಹ್ಞೂ ನಿಮ್ಮ ಈ ಕದಿದೇನೆ ಕಳ್ಳಿ ಅನ್ನಿಸ್ಕೊಂತ ಇದ್ದೀನಿ, ಇನ್ ಹೀಗೆಲ್ಲ ಮಾಡಿದ್ರೆ ಕಳ್ಳರು ಗ್ಯಾಂಗ್ ಲೀಡರ್ ಅನ್ನಿಸ್ಕೊಂತೀನಿ. ಸತ್ಯ, ಒಂದ್ ಕಳ್ತನ ಮುಚ್ಚಕಕ್ಕೆ ಇನ್ನೊಂದ್ ಕಳ್ತನವೇ ದಾರಿ. ಅದ್ ಸತ್ಯದ ದಾರಿ ಅಲ್ಲ ಕಣ್ರೋ, ಕದಿಯೋದ್ ಬಿಟ್ಟು ಬೇರೆ ಏನಾದ್ರೂ ಇದ್ರೆ ಹೇಳಿ. ಬೇರೆ ಏನಿರುತ್ತೆ, ಇಷ್ಟೊತ್ತಲ್ಲಿ ಅಷ್ಟೊಂದ್ ದುಡ್ಡನ್ನ ಆ ಭಗವಂತನೆ ತಂದು ಕೊಡ್ಬೇಕಷ್ಟೇ. ಲೇ ಬಾಬಿದಾ, ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೂ ಬಿಡಲ್ವಲ್ಲ ಅವಳ, ತಿಗ್ನೆ ಆಡ್ದಂಗೆ ಆಡ್ತೀಯ? ಅಲ್ಲ ದಿವಿನ ಬೆಳಗ್ಗೆ ನೋಡ್ಬೋದಿತ್ತು ತಾನೇ, ಇಷ್ಟೊತ್ತಲ್ಲಿ ಯಾಕೋ ಕರ್ಕೊಂಬಂದೆ? ಏನೂ ಆಗಲ್ಲ ಬಾಮಯ್ದ, ಧೈರ್ಯವಾಗಿರೋ ನಾನಿದ್ದೀನಿ. ನೀ ನಿದ್ದೆ ಅಂತಾನೆ ಕೊಡೋ ನನಗ್ ಭಯ, ನೀನಿದ್ದಾಗ್ಲೇ ತುಂಬಾ ಎಡವಟ್ಗಳಾಗಿರೋದು. ನಾನು ಹುಡುಗಿ ಕವನ ಕೊಡ್ಬೇಕು ಅಂತ ಒಳ್ಳೆ ಮೂಡಲ್ಲಿ ಬರ್ತಾ ಇದೀನಿ, ಸುಮ್ನೆ ಏನೇನೋ ಹೇಳಿ ಅಪ್ಸೆಟ್ ಮಾಡೋದು ಬದಲು ಸುಮ್ನೆ ಬಪ್ಪ. ಮೋಡಿ ಹೆಂಗ್ ಚೆನ್ನಾಗಿದ್ಯೋ ಹಾಳಾಗೋಗಿದ್ಯೋ ಗೊತ್ತಿಲ್ಲ, ಆದ್ರೆ ನನ್ ಟೈಮ್ ಮಾತ್ರ ಖರಾಬ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಏನಂದೆ? ಅದೇ ಟೈಮ್ ಟೈಮ್ ಆಯ್ತಲ್ಲ, ಬಾ ನಿಮ್ ಹುಡುಗಿ ಮನೆ ಹುಡ್ಕನ ಬಾ. ಹೌದು ಅದಿರ್ಬೋದಾ? ಅದಲ್ಲ ಬಿಡು, ಅಪ್ಪ ಮನೆ ಇಲ್ಲೇ ಎಲ್ಲೋ ಬರುತ್ತೆ ಅಂದ್ರಲ್ಲ. ನನ್ ಹುಡುಗಿ ಎಲ್ಲಿ? ಅಲ್ಲಿ ಮೇಲೆ. ಆಗ್ಲಿಂದ ನನ್ನ ಹುಡುಗಿ ಚಂದ್ರನಲ್ಲಿ ಕಾಣಿಸ್ತಿದ್ದಾಳೆ, ಚಂದ್ರನಲ್ಲಿ ಕಾಣಿಸ್ತಿದ್ದಾಳೆ ಅಂತ ಹೇಳಿ ಹೇಳಿ ಯಾಕೋ ಹಿಂಗ್ ಟಾರ್ಚರ್ ಕೊಡ್ತಿದ್ಯಾ? ಏ ನಿದ್ದೆ ಮಾಡ್ಬೇಕು, ಟೈಮ್ ಆಗಿದೆ. ಲೋ ಅಲ್ಲಲ್ಲ ಕಣೋ, ಅಲ್ಲಿ ಆ ಟೆರೆಸ್ ಮೇಲೆ. ಅಯ್ಯಯ್ಯೋ ಏನು
ಚಂದ್ರನ ಮೇಲೆ ಇದ್ದವಳು ಅಷ್ಟಬೇಗ ಟೆರೆಸ್ ಮೇಲೆ ಬಂದ್ಬಿಟ್ಲ. ಲೇ ನಿಮ್ಮ ಹುಡುಗಿ ರಾಕೆಟ್ಕಿನ ಫಾಸ್ಟ್ ಕಣ. ಲೋ ತಮಾಷೆ ಮಾಡಬೇಡ ಕಣ, ನನ್ನ ಹುಡುಗಿ ಅಲ್ಲಿದ್ದಾಳೆ, ಅಲ್ಲಿಗೆ ಹೋಗಿ ಹೆಲ್ಪ್ ಮಾಡೋ ಪ್ಲೀಸ್ ಕಣ. ಮಾಮಿದ ನೀರಿಗೆ ಇಳಿದಾಗಿದೆ, ಈಜಿಲ್ಲ ಅಂದ್ರೆ ಮುಳುಗೋಗ್ತೀನಿ ಅಷ್ಟೇ. ಏನ್ ಮಾಡ್ಬೇಕು ಮಾಮಿದ? ಮಾಮಿದ ಹೇಳಪ್ಪ. ಅಲ್ಲೋಡು ಬೈಕು, ಬೈಕಲ್ಲಿ ಹೆಂಗೋ ಮೇಲೆ ಹೋಗಬೇಕಾಗತ್ತೆ. ಅಲ್ಲ ನೀನೇನ್ ಪ್ರೇಮ ಲೋಕ ರವಿಚಂದ್ರನ್ ಅನ್ಕೊಂಡಿದ್ಯಾ? ಬಾಮೈದ ನನ್ ಮನ್ಸಲ್ಲಿ ಇರೋದನ್ನ ಎಷ್ಟು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿದ್ಯ ಬಾಮೈದ? ಬಾ ಬೈಕ್ ಹಿಡ್ಕೋ, ಬಪ್ಪ ರಜ್ಜ ಐಡಿಯಾ ಕೊಟ್ಬಿಟ್ನ. ಇಷ್ಟೊತ್ತಲ್ಲಿ ದುಡ್ಡು ಬರ್ಬೇಕು ಅಂದ್ರೆ ಯಾರ್ ಬರ್ಬೇಕು ಅಂದ್ರೆ? ಇಷ್ಟೊತ್ತಲ್ಲಿ ದುಡ್ಡು ಬರ್ಬೇಕು ಅಂದ್ರೆ ಅದೇವ್ರ ತಂದ್ಕೊಡ್ಬೇಕು ಅಂತಂದ. ಅಲ್ಲೋಡ್ರು ನಮ್ ಭಗವಂತ. ತಾವ್ಗಳು ಇಲ್ಲ ಇರಿ, ನಾನ್ ಹೋಗ್ಬಿಟ್ಟು ಬರ್ತೀನಿ. ಯಾಕೋ ನೀನ್ ಮೇಲೆ ಹೋಗೋ ಕೆಲ್ಸ ಆಗಲ್ಲ ಅನ್ನಿಸ್ತಿದೆ. ಲೋ ಅದ್ ಬರೀ ಇಂಡಿಕೇಟರ್ ಅಷ್ಟೇ ಕಣ. ಬಮೈದ ನನ್ ಲೆಫ್ಟ್ ಇಂಡಿಕೇಟರ್ ಹೊಡ್ಕೊಂತ ಇದೆ ಕಣೋ. ಬೇಡ ಹೇಳೋ ಮತ್ ಕೇಳೋ. ಅಪ್ಪ ತಂದೆ ಸುಮ್ನೆ ಗಟ್ಟಿಗೆ ಹಿಡ್ಕೋ ಬಾ, ನಿನ್ ಕರ್ಮ ಅನ್ಭವಿಸೋ. ಹತ್ತು ನೀವಾ? ನಾನೇ. ಜಗಳ ಮಾಡೋ ಮೂಡಲಿಲ್ಲ. ಜಗಳ ಮಾಡೋ ಟೈಮ್ ನಮಗೂ ಇಲ್ಲ. ಇಷ್ಟೊತ್ತಲ್ಲಿ ನಾನು ಇಲ್ಲಿ ಬರೋದಕ್ಕೆ ಒಂದು ರೀಸನ್ ಇದೆ ರೀ. ಓಹೋ, ನನ್ ಗಾಡಿ ಇಂಡಿಕೇಟರ್ ಮುರಿಯೋದಕ್ಕೆ ಬೇರೆ ರೀಸನ್ ಇದೆಯಾ? ಆ ಗಾಡಿ ನಿಮ್ದ? ಸಾರಿ ರೀ. ಸಾರಿ ಕೇಳಿದ್ರೆ ಇಂಡಿಕೇಟರ್ ಫಿಕ್ಸ್ ಆಗತ್ತಾ? ಮತ್ ಇನ್ನೇನ್ ಮಾಡ್ಬೇಕು ನೀವೇ ಹೇಳಿ. ಫೈನ್ ಕಟ್ಬೇಕು. ಬೆಳಗ್ಗೆ ಏನೋ ಹಾಗೆ ಬಿಟ್ಟೆ, ಆದ್ರೆ ಈಗ ಫೈನ್ ಕಟ್ಲೇಬೇಕು. ಏನ್ರಿ ನೀವು ನೋಡ್ದಾಗೆಲ್ಲ ಫೈನ್ ಕಟ್ಟಿಸ್ಕೊತಾ ಇರ್ತೀರಾ? ನೀವೇನ್ ಫೈನ್ ಕಲೆಕ್ಟರಾ? ಹೌದಾ? ಆಯ್ತು ಆಯ್ತು, ಎಷ್ಟಾಯ್ತು ಅಂತಾದ್ರು ಹೇಳಿ. ಇಷ್ಟು ಚಿಕ್ಕ ಇಂಡಿಕೇಟರ್ಗೆ 5000 ರುಪೀಸ? ಮೋಸ ಮಾಡಕ್ ಒಂದ್ ಇತಿ ಮಿತಿ ಬೇಡವೇನ್ರಿ? ಸರಿನಪ್ಪ, ನಾನ್ ಮಾಡ್ತಿರೋದ್ ಮೋಸ ಅಂದ್ರೆ ನೀನ್ ಮಾಡ್ತಿರೋದ್ ಕಳ್ತನ. ಈಗ ನಾನ್ ಏನಾದ್ರೂ ಜನಗಳನ್ನ ಕರೆದ್ರೆ ನಿನಗ್ ಧರ್ಮದ ಎಡ್ ಬೀಳೋದಂತೂ ಗ್ಯಾರಂಟಿ. ಆಮೇಲೆ ಪೊಲೀಸ್ ಬರ್ತಾರೆ, ನಿನ್ನ ಅರೆಸ್ಟ್ ಮಾಡ್ತಾರೆ, ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ರಾತ್ರಿ ಎಲ್ಲ ಸೊಳ್ಳೆ ಹತ್ರ ಕಚ್ಚಿಸ್ಕೊಂಡು ಅಲ್ಲಿ ಕೊಳಿತಿರ್ಬೇಕಾದ್ರೆ ಹಾ, ಇಷ್ಟಕ್ಕೆಲ್ಲ 50,000 ರೂಪಾಯಿನಾದ್ರೂ ಖರ್ಚಾಗುತ್ತೆ. ಈಗ ಹೇಳು, ಅಲ್ಲಿ 50,000 ರೂಪಾಯಿ ಕೊಡ್ತೀಯೋ, ಇಲ್ಲಿ 5,000 ರೂಪಾಯಿ ಕೊಡ್ತೀಯೋ? ಬೇಡ ಬೇಡ ಬೇಡ, ನಾನು 5,000 ರೂಪಾಯಿ ಕೊಡ್ತೀನಿ. ಅದ್ರಲ್ಲಿ 6,000 ರೂಪಾಯಿ ಇದೆ. ಪರವಾಗಿಲ್ಲ, ಕೀಪ್ ದ ಚೇಂಜ್. 1,000 ರೂಪಾಯಿ ಚೇಂಜ್? ಆಯ್ತಾಯ್ತು, ಅಳಬೇಡ. ಇದನ್ನ ಸಾಲ ಅಂತ ತಗೊಂತಿದ್ದೀನಿ, ಸ್ವಲ್ಪ ದಿನ ಆದ್ಮೇಲೆ ವಾಪಸ್ ಕೊಡ್ತೀನಿ, ಬಡ್ಡಿ ಮಾತ್ರ ಕೇಳ್ಬೇಡ. ಸಾಲನ? ಸಾಲನ ಈ ರೀತಿನೂ ತಗೊಂಬೋದಾ? ಆಯ್ತಾಯ್ತು, ವಾಪಸ್ ಕೊಡ್ತೀನಿ ಅಂತ ಹೇಳದ್ನಲ್ಲ, ಇನ್ನೂ ಯಾಕೆ ಇಲ್ಲೇ ನಿಂತಿದ್ಯಾ? ಇಲ್ಲಿಂದ ಹೇಗ್ ಹೋಗೋದು? ಸ್ಲೋ ಅಲ್ಲೇನೋ ಹತ್ಕೊಂಡ್ ಬಂದ್ಬಿಟ್ಟೆ. ಆದ್ರೆ ತುಂಬಾ ಯೋಚನೆ ಮಾಡ್ಬೇಡ, ಜಂಪ್ ಮಾಡು. ಇಲ್ಲಿಂದ ನನ್ ಕೈಲಾಗಲ್ಲ. ಹೊಡಕೈಯೇ, this is so surprising. ನನಗೆ ಅಷ್ಟು ಮೇಲಿಂದ ಕೆಳಗಡೆ ಜಂಪ್ ಮಾಡ್ಬೋದು ಅಂತ ಗೊತ್ತೇ ಇರ್ಲಿಲ್ಲ. ಧೈರ್ಯ ಇರೋರ್ ಜೊತೆಗಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. That's right. ಆಯ್ತಾಯ್ತು, ರೈಟ್ ಹೇಳು. ಅಲ್ಲ ಅದು ಆಯ್ತಮ್ಮ, ಹೋಗ್ತೀನಿ. ಫೈನ್ ಕಟ್ಟಿಸ್ಕೊಳ್ಳೋದಲ್ದೆ ಇದೊಂದು ದಬ್ಬಾಳಿಕೆ ಬರ. ನನ್ ಪ್ರಾಬ್ಲಮ್ ಸಾಲ್ವ್ ಕಂಡ್ರ. ಆದ್ರೂ ನೀವು ಅವ್ನ್ ಪದೇ ಪದೇ ಸಿಗ್ತಾ ಇರೋದ್ ನೋಡಿದ್ರೆ ಅವನ್ಗೆ ನಿನ್ ಮೇಲೆ ಲವ್ ಆಗಿದೆ ಅನ್ಸುತ್ತೆ. ಸುಮ್ನಿರ, ಬಿಟ್ಟಿ ಯಾಕೆ ಸಿಗ್ತಿದ್ದಿ ದುಡ್ಡನೇ ಸತ್ಯ ಸಾಲ ಅಂತ ತಂದಿರ್ಬೇಕಾದ್ರೆ ನನ್ಗೆ ಯಾಕೋ ಸತ್ಯಂಗು ಅವನ್ ಮೇಲೆ ಲವ್ ತೆಗೆದ್ ಬಿಟ್ಟ ಅಂದ್ರೆ ನನಗ್ ಅಮ್ಮ ಕೊಡೋ ಏಟಿ ನೋವು ಹೇಗಿರುತ್ತೆ ಅಂತ ಯೋಚನೆ ಆಗ್ತಿದ್ರೆ ನಿಮ್ಗೆ ಲವ್ ಗಿವು ಅಂತೆ.
ಪಾಪ ಅಮೂಲ್ ಬೇಬಿ ನಮ್ ಬೇಟಿ ಯಾವಾಗಲೂ ಹೀಗೆ ಆಗ್ತಿದ್ಯಲ್ಲ ಅಂತ ಫೀಲ್ ಆಯ್ತು ಅಷ್ಟೇ. ಎಲ್ಲೇ ಹೋಗಿದ್ದೆ ಕೆರ್ಚಮ್ಮ? ಮೊದಲೇ ತಗೋ. ಏನೇ ಇದು? ಮನೇಲಿ ದುಡ್ಡು ಕಾಣಿಸ್ತಿಲ್ಲ ಅಂತ ಹುಡುಕ್ತಿದ್ರಲ್ಲ, ಅದ್ ನಾನೇ ತಗೊಂಡಿದ್ದು. ನಾನ್ ನಂಬಲ್ಲ. ನಂಬುದು ಬಿಡೋದು ಇಲ್ಲ, ಆಮೇಲೆ ಮೊದ್ಲಿಗೆ ತಗೊಂಡೋಗಿ ಅಮ್ಮನ್ ಕೊಡು, ಅವಳು ನೆಮ್ಮದಿಯಾಗಿ ಊಟ ಮಾಡ್ಲಿ. ಏನ್ ನಡೀತಿದೆ ಇಲ್ಲಿ? ಮನೇಲಿ ದುಡ್ಡು ಕದಿ ಅಂತದ್ ಏನೇ ಆಗಿತ್ತು ನಿನ್ಗೆ? ನಿನ್ನಿಂದ ಇನ್ನೂ ಏನೇನ್ ಸಹಿಸ್ಕೋಬೇಕು ಹೇಳು. ಅಮ್ಮ ಈಗ ಅದೆಲ್ಲ ಯಾಕಮ್ಮ? ದುಡ್ಡು ತಂದು ಕೊಟ್ನಲ್ವಾ? ಮುಟ್ಬೇಡ ನಿನ್ನ, ನಿನ್ ಬಾಯಿಂದ ಅಮ್ಮ ಅಂತಾನು ಕರಿಬೇಡ. ನಿನ್ನಂತ ಮಗಳು ಹುಡ್ದೆ ಇದ್ರೆ ಎಷ್ಟೋ ನೆಮ್ಮದಿ ಆಗಿರ್ತಿದ್ದೆ ನಾನು. ನಿನ್ನಿಂದ ಊರಲ್ಲಿ ಮರ್ಯಾದೆನೇ ಇಲ್ದಂಗ ಆಗಿದೆಯಲ್ಲೇ. ಮದುವೆ ವಯಸ್ಸಿಗೆ ಬಂದಿರೋ ಹುಡುಗಿ ಮನೇಲಿದ್ರು ಒಂದ್ ಸಂಬಂಧನ ಕೂಡಿ ಬರ್ತಾ ಇಲ್ಲ. ಇಂತ ಗಂಡವೀರಿ ಮನೇಲಿದ್ರೆ ಯಾರ ತಾನೇ ಹುಡುಗಿ ತಂದ್ಕೊಳ್ತಾರೆ ಹೇಳಿ? ಮೊನ್ನೆ ಏನೋ ಒಂದ್ ಸಂಬಂಧ ಆಯ್ತು ಆಯ್ತು ಅನ್ನೋಷ್ಟರಲ್ಲಿ ಪೊಲೀಸ್ ತರ ಮನೆಗೆ ಬರೋ ಹಾಗೆ ಮಾಡಿದ್ಲಲ್ಲ. ಅಮ್ಮ ನೀನೇನಮ್ಮ ಯಾವತ್ತೋ ಬಂದ ಜ್ವರಕ್ಕೆ ಇವತ್ ಇಂಜೆಕ್ಷನ್ ಕೊಡ್ತಿದ್ಯಲ್ಲ, ಹಳೆ ವಿಷಯ ಎಲ್ಲ ಯಾಕೆ ಹೇಳ್ತೀಯ? ಈ ದುಡ್ಡಿನ ವಿಷಯ ಬೇಕಾದ್ರೆ ಬೈ ಅಲ್ವಾ ಗಿರಿಜಮ್ಮ? ಇವತ್ತು ಮನೇಲಿ ಕಳ್ತನ ಮಾಡಿದಾಳೆ, ನಾಳೆ ಊರಲ್ಲಿ ಮಾಡ್ತಾಳೆ, ಆಮೇಲೆ ಪೊಲೀಸರ ವಿಷಯ ಗೊತ್ತಾಗಿ ಅವ್ಳನ್ನ ಅರೆಸ್ಟ್ ಮಾಡಕ್ ಬರೋದಕ್ಕಿಂತ ಮುಂಚೆ ನಮ್ಗೊಂದು ತೊಟ್ಟು ವಿಷಯ ಕೊಟ್ಬಿಡೆ. ಜಾನ್ಕಿ ಇದೇನ್ ಮಾತು ಅಂತ ಆಡ್ತಾ ಇದೀಯ ನೀನು? ಇವರಪ್ಪ ಮೊದ್ಲೇ ಕಣ್ಣು ಮುಚ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರು. ಈಗೇನಾದ್ರೂ ಇದ್ದಿದ್ರೆ ಇವಳು ಅವತಾರ ನೋಡಿ ಎದೆ ಹೊಡ್ಕೊಂಡು ಸತ್ತು ಹೋಗ್ತಿದ್ರು. ಅವ್ರೇನೋ ಹೋಗ್ಬಿಟ್ರು ಕಣೆ, ನಾವಿದ್ನೆಲ್ಲ ಕಣ್ಣಿಂದ ನೋಡ್ಬೇಕಲ್ಲ. ಯಾಕೆ ಹೀಗ್ ಮಾಡ್ದೆ? ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅತ್ತೆ, ಮೊಂಡು ಬಿದ್ಬಿಡ್ದಾಳೆ ನೋಡಿ ಹೇಗ್ ನಿಂತಿದ್ದಾಳೆ ಅಂತ. ಸತ್ಯ ನೀನ್ ಹೋಗು. ಹೋಗು ಅಂದೆ. ಓಕೆ. ವಯಸ್ಸಿಗೆ ಬಂದಿರೋ ಹುಡುಗಿಗೆ ಹೀಗ ಹೊಡೆಯೋದು?